Dear students, welcome to another session of learning. Today's topic, the most beautiful play, nothing but one act play, Sunny Morning. What is the meaning of Sunny Morning? My dear kids, Sunny Morning stands for or which tells us about new hopes. Sunny, sun andre eno? ಹಾ ಹೌದಲ್ವಾ, ಹೊಸತನವನ್ನು ಕೊಡುವಂಥದ್ದು. ಎಸ್, ಆಸ್ಪಿರೇಷನ್ಸ್ ಆ್ಯಂಡ್ ಆಪ್ಟಿಮಿಸಮ್ ದಟ್ ಟೂ ಪೀಪಲ್ ಹ್ಯಾಡ್ ಇನ್ ದೇರ್ ಲೈಫ್ಸ್. ವಿ ಹ್ಯಾವ್ ಫೋರ್ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಇನ್ ದಿಸ್ ಪ್ಲೇ. ಓಕೆ, ವಿ ಹ್ಯಾವ್ ಟೋಟಲ್ ಫೋರ್ ಕ್ಯಾರೆಕ್ಟರ್ಸ್ ಇನ್ ದಿಸ್ ಪ್ಲೇ. ನೌ ಬಿಫೋರ್ ವಿ ಬಿಗಿನ್ ದಿಸ್ ಪ್ಲೇ ಥ್ರೂ ದಿಸ್ ಟೆಕ್ಸ್ಟ್, ಲೆಟ್ ಮೀ ಎಕ್ಸ್ಪ್ಲೇನ್ what the play is about. ಈ ಒಂದು ಕತೆ, ನಾಟಕ ಎದ್ರ ಬಗ್ಗೆ ಇದೆ ಅಂತ ಲೆಟ್ ಮೀ ಎಕ್ಸ್ಪ್ಲೇನ್ ಫಸ್ಟ್. ಓಕೆ, ಟು ಓಲ್ಡ್ ಪೀಪಲ್, ಎ ಮ್ಯಾನ್ ಅಂಡ್ ಅ ವುಮೆನ್ ಹೂ ಮೀಟ್ ಇನ್ ದ ಪಾರ್ಕ್. ವಿಚ್ ಪಾರ್ಕ್, ವಾಟ್ ಈಸ್ ದಟ್ ಪಾರ್ಕ್ ನೇಮ್? ವೆರಿ ಗುಡ್, ಮ್ಯಾಡ್ರಿಡ್ ಈಸ್ ದ ಪಾರ್ಕ್ ನೇಮ್. ಲೇಟರ್ After some time, both the strangers, means a man and a woman, realized that they were lovers. Okay, very good. Next, we see as we proceed to the chapter, okay, everything we will come to know as we proceed. My dear children, background of this story means the setting of this story is a sunny morning, okay, which is set in the park. Which park? Madrid Park. Okay, very good. Madrid, actually it is the capital of Spain. Madrid is the capital of Spain. Very good. See, because a very important place, that is Madrid. Okay, next one. How you will understand this chapter, my dear children, just imagine I am around 30-32 now. Just think that in my childhood, okay, my friend who was in my primary class or in the primary days or in the high school days, okay, after long time, suddenly in a particular place where I was sitting in the park or in the journey, just imagine yourself, okay, after some time he introduced himself and it is surprisingly he was my childhood friend. Okay, the stranger, after some time I come to know he was my childhood friend. This is a scene in this play, and there the conversation will begin. What will happen now? The conversation will begin in between us because I come to know that he is my friend. Before, I was not interested to speak with that personality because he is a stranger. Yeah, now I am very happy I am speaking with that person. Why? That is the reason is he is my old friend. Okay, yes, what we do, we started to share our past memories that we enjoyed in the school time or in the college time. Okay, after long time, just imagine if friends meet, it is really a wonderful thing, and surely you will not forget that day also. So the writer has used here a sunny morning is a time where the both two lovers met in this story. Got it all of you? This is Valencia picture. Okay, the picture what I displayed on the screen, Valencia. My dear children, in this play, the writer, means the two brothers, make us to realize the value of a friendship. Because after a long time, when you meet, you can't control yourself because
You are going to meet your friend after a long time. After a long time. Not only that, in this play, it makes us to think why only certain relationship, yeah, will end after some time. Means here two ways are there. Two ways means eradu reethiyagi niyojane madabodu. Some relations will cut off in college days, but some relation will go for lifelong. These things here, those two brothers means our writers, they are making us to think about all those things by this chapter. Very good. Okay, am I audible, my dear children? Hello. Yes, yes, yes. Thank you. Okay, two more minutes I will start. Okay, because see, this is the Madrid. This one is Madrid. Okay. Here, this story, A Sunny Morning, is a romantic comedy and one-act play. In this story, in this play, in this short play, the two lovers loved each other in their youth. Youth andre? Yes, yavvanada avasthayalli iddaga. In their youth, very good. In their youth, yes. But they were separated in their life for a long time. They were separated in their life for a long time. Very good. It is a beautiful play which depicts the four important characters here. You may expect many things, but this Sunny Morning title is related to the climate. The title of our play, nothing but the chapter name, it speaks about the climate of the autumn season. Autumn season means, which speciality of autumn season starts, okay, the beginning days, means it begins with the summer season, ends with the winter season. Anta saundaryavana nivu nodbeku anta the autumn season. Very good, my dear children. Okay, okay. Without wasting your time, let me start this is actually the background story. Okay, the flash of this play, a beautiful play. Okay, please, I request you to open your page number 34 if textbook is there. Otherwise I will share the textbook on the screen. Okay, no issue, I will share the screen. Let me yes, is it visible? Hello. Yes, thank you. Shall we start now then? Okay, without wasting your time. See, A Sunny Morning is a play, short play, yes, short play, short, short, short play. Okay, it is a beautiful play, short play, one act play, one act play, written by Seraphine and Jacqueline. Both are brothers. Ibru kuda ivaru brothers. Okay, very good. Pre-reading activity, some questions they had given here. How does it feel to meet a friend after a long time? How does it feel to meet a friend after a long time? Bahala dinagala nantara neevu nimma gelayananna nijavada gelaya aita gelayananna meet madidaga nimage hege anusutte? How does it feel? Yeah, this is your first question. We already discussed about all those things. Why do some relationship come to an end? Why do some relationships, I told you already, some relationship means in family or out of the family, or how the relationship means many are there, friends, okay, some lovers, some relationship, okay. Now some of them, they will not keep their friendship for a long time, so it is an end. Why? Because that is not a genuine friendship. Next,
One more thing is love. If you fall in love with someone because of some family trouble or because of some family problem, or sometimes because of misunderstanding in between the lovers, what will happen? It will break. That is an end. These are the things you should know. You are mature now. These are the things you should know. My dear children, you can see this a picture. See here. He is Don Gonzalo. She is Donna Lara, 70 years old lady, 70 years old man. Okay, this is the park where Madrid. Very good. See, these are the pigeons. Okay, G-O-N-S, pigeons. Yes, now you can see here, by seeing this picture, we can say she is feeding. See there, she is throwing some breadcrumbs, C-R-U-E-S, very good. Okay, some little pigeons are there, some are very old, some are young. Okay, all varieties you can see here. Yes, see the characters of this story, my dear children. Donna Lara, Petra, Don Gonzalo, Jonato means Juanito. Juanito is servant of Don Gonzalo. Very good. First one, Donna Lara, that is she. She. Don Gonzalo is he. Huduga. Okay. Woman. Here, old man. Grew old. Okay. Very good. Maid. Who is maid? Petra is maid. Jonato is a servant of Don Gonzalo. Very good. Let me start the scene first now. My dear children, a sunny morning is a retired corner of a park in Madrid. See that park alli start agutte scene drushya ell start agutte in the park, which park? Madrid. It's clear. Very good. A sunny morning, samaya yavudu? A sunny morning. Very good. That is the autumn season. A bench at right. Donna Lara, a handsome, white-haired, old lady, about 70 years old, white-haired, old. Okay, very good. Refined in appearance. Next, her bright eyes and entire manner. Her bright eyes and entire manner giving evidence that idinella nodidaga what you can judge about her, what that despite her age, nodlik 70 varsha sir adare, but despite her age, her mental faculties, avala manasthiti hegide, or unimpaired means it is young anta, young. ನೋಡ್ಲಿಕ್ಕೆ 70 ವರ್ಷ ಅಷ್ಟೇ ಸರ್. ಅಂಡರ್ಸ್ಟುಡ್ ಆಲ್ ಆಫ್ ಯು? ವೆರಿ ಗುಡ್. ಓಕೆ, ಇಟ್ ಸೀಮ್ಸ್ ಶೀ ಈಸ್ 70 ಇಯರ್ಸ್ ಓಲ್ಡ್ ಲೇಡಿ, ಬಟ್ ವಾಟ್ ಈಸ್ ದೇರ್? ಯಸ್, ಶೀಸ್ ಅನ್ಇಂಪೇರ್ಡ್, ಯಂಗ್ ಹಾರ್ಟೆಡ್ ಲೇಡಿ. ವೆರಿ ಗುಡ್. ಎಂಟರ್ಸ್. ನೆಕ್ಸ್ಟ್, ಎಂಟರ್ಸ್ ಲೀನಿಂಗ್ ಅಪಾನ್ ದಿ ಆರ್ಮ್ ಆಫ್ ಹರ್ ಮೇಡ್. ಆಫ್ ಹರ್ ಮೇಡ್, ಹೂ ಈಸ್ ದ ಮೇಡ್? ಹೂ ಈಸ್ ಹರ್ ಮೇಡ್? Answer me. Very good. Petra. Petra is her maid. Petra. See, she is, okay, she can't walk alone. So, she has come to the park with her maid, Petra. In her free hand, she carries a parasol. Very important one now, my dear kids. Parasol means umbrella. Nothing but umbrella. ಒಂದು ಛತ್ರಿಯನ್ನ ಕೈಯಲ್ಲಿ ತಗೊಂಬಂದಿದ್ದಾಳೆ ಅಂತ. ಓಕೆ ಓಕೆ. ವೈ ಶೀಸ್ ಕ್ಯಾರಿಂಗ್ ಅಂಬ್ರೆಲಾ? ಸಿ ದೇರ್, ದೋಸ್ ಓಲ್ಡ್ ಲೇಡಿ ವಿಚ್ ಸರ್ವ್ಸ್ ಆಲ್ಸೋ ಆಸ್ ಎ ಕೇನ್. ಕೇನ್ ಅಂತ ಹೇಳಿದ್ರೆ ಒಂದು ಸ್ಟಿಕ್ ಅಂತ. ಯು ಮೈಟ್ ಹ್ಯಾವ್ ಸೀನ್ ಸಮ್ ಓಲ್ಡ್ ಪೀಪಲ್, ದೇ ವಿಲ್ ಕ್ಯಾರಿ ಅ ಸ್ಟಿಕ್
ಏನಕ್ಕೆ ಹಿತಕ್ಕೋಸ್ಕರ ಎಸ್ ಎಸ್ ಹೌದಲ್ವಾ ತಮ್ಮ ಬ್ಯಾಲೆನ್ಸ್ ಅನ್ನು ಮೇಂಟೈನ್ ಮಾಡಲಿಕ್ಕೆ ಸಮ್ ಟೈಮ್ಸ್ ವೈಲ್ ದೇ ಆರ್ ವಾಕಿಂಗ್ ವಾಟ್ ದೇ ಡೂ ಎಸ್ ದೇ ವಿಲ್ ಮೇಂಟೈನ್ ದೇರ್ ಬ್ಯಾಲೆನ್ಸ್ ವಿತ್ ದ ಹೆಲ್ಪ್ ಆಫ್ ದ ಸ್ಟಿಕ್ ನೌ ಹಿಯರ್ ಆನ್ ಓಲ್ಡ್ ಲೇಡಿ ಡೋನಾ ಲಾರಾ ಶಿ ಇಸ್ ಕ್ಯಾರಿಂಗ್ ಅ ಪ್ಯಾರಾಸಾಲ್ ಒನ್ ಮಾರ್ಕ್ಸ್ ಕ್ವಶನ್ ಓಕೆ ವೆರಿ ಗುಡ್ ನೌ ದಿ ಕಾನ್ವರ್ಸೇಷನ್ ಸ್ಟಾರ್ಟೆಡ್ ಮೈ ಡಿಯರ್ ಚಿಲ್ಡ್ರನ್ ನೌ ದಿ ಕಾನ್ವರ್ಸೇಷನ್ ಸ್ಟಾರ್ಟೆಡ್ ಇನ್ ಬಿಟ್ವೀನ್ ದಿ ಹೂ ಎಂಟರ್ಡ್ ದಿ ಪಾರ್ಕ್ ಫಸ್ಟ್ ಅಂತ ಹೇಳಿದ್ರೆ ಡೋನಾ ಲಾರಾ ಅಂಡ್ ಪೆಟ್ರಾ ಡೋನಾ ಲಾರಾ ಅನ್ನೋ ಪೆಟ್ರಾ ಇಬ್ರು ದೇ ಎಂಟರ್ ದಿ ಮ್ಯಾಡ್ರಿಡ್ ಪಾರ್ಕ್ ವೆರಿ ಗುಡ್ ಓಕೆ ಎಸ್ ಸಿ ನೌ ನೌ ಡೋನಾ ಲಾರಾ ಅಂಡ್ ಪೆಟ್ರಾ ದಿ ಕನ್ವರ್ಸೇಷನ್ ಸ್ಟಾರ್ಟೆಡ್ ಇನ್ ಬಿಟ್ವೀನ್ ಡೋನಾ ಲಾರಾ ಅಂಡ್ ಪೆಟ್ರಾ ಐ ಆಮ್ ಸೋ ಗ್ಲಾಡ್ ಟು ಬಿ ಹಿಯರ್ ಐ ಆಮ್ ಸೋ ಗ್ಲಾಡ್ ಗ್ಲಾಡ್ ಮೀನ್ಸ್ ಹ್ಯಾಪಿ ಅಂತ ಸಂತೋಷ ಅಂತ ಬಹಳ ಸಂತೋಷವಾಗಿದ್ದೀನಿ ಇವತ್ತು ಇಲ್ಲಿ ಇದ್ದೀನಲ್ಲ ಅಂತ ಐ ಫಿಯರ್ಡ್ ಮೈ ಸೀಟ್ ವುಡ್ ಬಿ ಅಕ್ಯುಪೈಡ್ ನೋಡಿ ನೌ ಡೋನಾ ಲಾರಾ ಇಸ್ ಸೇಯಿಂಗ್ ವಾಟ್ ಡಸ್ ಇಟ್ ಮೀನ್ ಇಂಡೈರೆಕ್ಟ್ಲಿ ಇಟ್ ಈಸ್ ಇನ್ ಹರ್ ರೂಟೀನ್ ಹೌದಲ್ವಾ ಅವಳ ರೂಟೀನ್ ಅಲ್ಲಿತ್ತು ಏನು ವಾರಕ್ಕೊಮ್ಮೆನೋ ಅಥವಾ ದಿನನಿತ್ಯನೋ ಪಾರ್ಕಿಗೆ ಬಂದು ಭೇಟಿ ಮಾಡುವಂಥದ್ದು ಅಂತ ಮೀನ್ಸ್ ಟು ವಿಸಿಟ್ ದ ಪಾರ್ಕ್ ಸೊ ಶಿ ಈಸ್ ಸೇಯಿಂಗ್ ಹರ್ ಸೆಲ್ಫ್ ಟು ದಿ ಪೆಟ್ರಾ ಟು ಶಿ ಈಸ್ ಅಡ್ರೆಸಿಂಗ್ ಟು ದ ಪೆಟ್ರಾ ತನ್ನ ಸೇವಕಿಗೆ ಹೇಳ್ತಿದ್ದಾರೆ ಟು ಅವರ್ ಮೇಡ್ ಐ ಫಿಯರ್ಡ್ ಮೈ ಸೀಟ್ ವುಡ್ ಬಿ ಅಕ್ಯುಪೈಡ್ ಬೈ ಸಮನ್ ವಾಟ್ ಎ ಬ್ಯೂಟಿಫುಲ್ ಮಾರ್ನಿಂಗ್ ವಾಟ್ ಎ ಬ್ಯೂಟಿಫುಲ್ ಸನ್ನಿ ಮಾರ್ನಿಂಗ್ ಅಂತ ದೆನ್ ದ ಪೆಟ್ರಾ ಸೇಡ್ ಓ ದಿ ಸನ್ ಈಸ್ ಹಾಟ್ ಐ ಆಮ್ ಆಡಿಬಲ್ ಮೈ ಡಿಯರ್ ಹೆಲೋ ಐ ಆಮ್ ಆಡಿಬಲ್ ಎಸ್ ಎಸ್ 26 ಪಾರ್ಟಿಸಿಪೆಂಟ್ಸ್ ಆರ್ ದೇರ್ ಥ್ಯಾಂಕ್ ಯು ಸೋ ಮಚ್ ಓಕೆ ವೆರಿ ಗುಡ್ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಸೋ ಐ ಆಮ್ ಸೇಯಿಂಗ್ ಯು ಇಂಪಾರ್ಟೆಂಟ್ ಒನ್ ವೆರಿ ಇಂಟ್ರೆಸ್ಟಿಂಗ್ ಓಕೆ ಸಮ್ ಟ್ವಿಸ್ಟ್ ಆರ್ ದೇರ್ ಸೊ ಫ್ರಮ್ ದ ಬಿಗಿನಿಂಗ್ ಟು ಎಂಡ್ ಇಫ್ ಯು ಅಟೆಂಡ್ ದಿಸ್ ಕ್ಲಾಸ್ ಇಟ್ ವಿಲ್ ಬಿ ಈಸಿಯರ್ ಟು ಯು ಟು ರೈಟ್ ಟು ಗೆಟ್ ಅ ಗುಡ್ ಮಾರ್ಕ್ಸ್ ಇನ್ ದ ಎಕ್ಸಾಮ್ಸ್ ಓಕೆ ಮಂಡೇ ಟ್ಯೂಸ್ಡೇ ವೆನಸ್ಡೇ 3 ಡೇಸ್ ಆಲ್ಸೋ ವಿ ವಿಲ್ ರಿವೈಸ್ ದ ಸೇಮ್ ಚಾಪ್ಟರ್ ದಿಸ್ ಚಾಪ್ಟರ್ ಸನ್ನಿ ಮಾರ್ನಿಂಗ್ ಓಕೆ ಸಿ ಡೋನಾ ಲಾರಾ ಸೇಡ್ ವಾಟ್ ಎ ಬ್ಯೂಟಿಫುಲ್ ಸನ್ನಿ ಮಾರ್ನಿಂಗ್ ಇನ್ ರಿಪ್ಲೈ ಟು ದಟ್ ದ ಪೆಟ್ರಾ ಸೇಡ್ ಹೇ ದಿಸ್ ಸನ್ ಇಸ್ ಹಾಟ್ ಸೂರ್ಯ ಏನಾಗ್ತಾ ಇದೆ ಇಲ್ಲಿ ಹಾಟ್ ಆಗಿ ಉರಿತಾ ಇದ್ದಾನೆ ಅಂತ ಹೌದಲ್ವಾ ಅವಾಗ ನೋಡಿ ಎಸ್ ಯು ಆರ್ ಓನ್ಲಿ ಅಟ್ 20 ನೋ ಬಡಿ ಆನ್ಸರ್ ದಿಸ್ ನೌ ಯು ಕಮ್ ಟು ನೋ ವಾಟ್ ಇಸ್ ದ ಏಜ್ ವಾಟ್ ವಾಸ್ ಹರ್ ಏಜ್ 20 ಪೆಟ್ರಾನ ವಯಸ್ಸು ಎಷ್ಟು 20 20 ಎಸ್ ಯು ಆರ್ ಓನ್ಲಿ 20 ಎಸ್ ಓ ಐ ಫೀಲ್ ಮೋರ್ ಟೈರ್ಡ್ ಟುಡೇ ದನ್ ಯೂಸುವಲ್ ನೋಡಮ್ಮ ನನಗೆ ಬಹಳ ಟೈರ್ಡ್ ಆಗ್ತಾ ಇದೆ ಗೋ ಇಫ್ ಯು ವಿಶ್ ಟು ಚಾಟ್ ವಿತ್ ಯುವರ್ ಗಾಡ್ ಒನ್ ಮೋರ್ ಕ್ಯಾರೆಕ್ಟರ್ ಮೈ ಡಿಯರ್ ನ್ಯೂ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ಡ್ ಇಯರ್ ದಟ್ ಈಸ್ ಪಾರ್ಕ್ ಸೆಕ್ಯೂರಿಟಿ ಗಾರ್ಡ್ ಸೆಕ್ಯೂರಿಟಿ ಗಾರ್ಡ್ ಓಕೆ ಹಿ ಈಸ್ ದ ನೌ ವಾಟ್ ಹ್ಯಾಪನ್ಡ್ ಇಯರ್ ಡೋನಾ ಲಾರಾ ಶಿ ಈಸ್ ಅಡ್ರೆಸಿಂಗ್ ಟು ದ ಪೆಟ್ರಾ ಅಂಡ್ ಶಿ ಸೇಡ್ ಓ ಡೋನಾ ಲಾರಾ ಐ ನೋ ಯು ವೈ ಯು ಆರ್ ಸೇಯಿಂಗ್ ದ ಸನ್ ಈಸ್ ಹಾಟ್ ಬಿಕಾಸ್ ಯು ಆರ್ ಯಂಗ್ ವೆರಿ ಯಂಗ್ ವಿ ರೀಚ್ಡ್ ಓಲ್ಡ್ ಏಜ್ ವಿ ನೀಡ್ ಹಾಟ್ ಸನ್ ಟು ವೈ ಟು ಗೆಟ್ ವಾರ್ಮ್ ನಮಗೆ ಬೆಚ್ಚಗೆ ಇಡಲು ನಮ್ಮ ದೇಹಕ್ಕೆ ವಯಸ್ಸಾಗಿದೆ ನಮಗೆ ಸೂರ್ಯ ಬೇಕಮ್ಮ ನೀನೇನೋ ಹೆಂಗು ಕಪ್ಪಗಾಗ್ತೀಯ ಅಂದ್ಬಿಟ್ಟು ಓಕೆ ಯು ಆರ್ ಸೇಯಿಂಗ್ ದ ಸನ್ ಈಸ್ ಹಾಟ್ ಓಕೆ ಓಕೆ ನೋ ಪ್ರಾಬ್ಲಮ್ ಶಿ ಸ್ಯಾಟ್ ಡೌನ್ ವೇರ್ ಆನ್ ದ ಬೆಂಚ್ ಇಟ್ ಮೀನ್ಸ್ ವಾಟ್ ನೋ ಬಡಿ ಹ್ಯಾಸ್ ಅಕ್ವೈರ್ಡ್ ಹರ್ ಪ್ಲೇಸ್ ಎಸ್ ಎಸ್ ಐ ಫೀಲ್ ಮೋರ್ ಟೈರ್ಡ್ ಟುಡೇ ದ್ಯಾನ್ ಯೂಸುವಲ್ ಹಿಯರ್ ಆಕ್ಚುಲಿ ವೈ ಶಿ ಸೇಡ್ ಇಫ್ ಯು ವಿಶ್ ಟು ಚಾಟ್ ವಿತ್ ಯುವರ್ ಗಾಡ್ ಗೋ ಫ್ರಮ್ ಹಿಯರ್ ಅಂತ ಬಿಕಾಸ್ ಶಿ ಇಸ್ ಇಂಪೇಷಂಟ್ ಅವಳು ಯಾಕೋ ಅರ್ಜೆಂಟ್ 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 ಮಾಡ್ತಾ ಇದ್ಲು ಯಾರು ಪೆಟ್ರಾ ದಟ್ ಈಸ್ ದ ರೀಸನ್ ಡೋನಾ ಲಾರಾ ಸೇಡ್ ಇಫ್ ಯು ಹ್ಯಾವ್ ಸಮ್ ವರ್ಕ್ ಯು ಕ್ಯಾನ್ ಗೋ ಫ್ರಮ್ ಹಿಯರ್ ವೆರಿ ಗುಡ್ ನೆಕ್ಸ್ಟ್ ಮೈ ಡಿಯರ್ ಚಿಲ್ಡ್ರನ್ ನೆಕ್ಸ್ಟ್ ಒನ್ ಎಸ್ ದೆನ್ ದ ಪೆಟ್ರಾ ಸೇಡ್ ಓ ಹಿ ಇಸ್ ನಾಟ್ ಮೈನ್ ಸೆನರೋ ವಾಟ್ ಇಸ್ ದ ಮೀನಿಂಗ್ ಆಫ್ ಸೆನರೋ ಮೈ ಡಿಯರ್ ಕಿಡ್ಸ್ ವಾಟ್ ಇಸ್ ದ ಮೀನಿಂಗ್ ಆಫ್ ಸೆನರೋ ಸೆನರೋ ಅಂದ್ರೆ ಮೇಡಮ್ ನೋಡಿ ವೆರಿ ವೆಲ್ ವೆರಿ ವೆಲ್ ವೆರಿ ವೆಲ್ ವೇಟ್ ಎ ಮೂಮೆಂಟ್ ವೆರಿ ವೆಲ್ ಅಂತ ನೌ ಶಿ ವಾಸ್ ಮೂವಿಂಗ್ ಟುವರ್ಡ್ಸ್ ದ ರೈಟ್ ಸೈಡ್ ಆಫ್ ದಟ್ ಬೆಂಚ್ ಬೆಂಚಿನ ರೈಟ್ ಸೈಡ್ ಇಂದ ಹೋಗ್ತಾ ಇದ್ಲು ದ ಸೇಮ್ ಟೈಮ್ ಡೋನಾ ಲಾರಾ ಸೇಡ್ ಹೇ ವೇಟ್ ವೇಟ್ ಎ ಮೂಮೆಂಟ್ ವೇಟ್ ಎ ಮೂಮೆಂಟ್ ಅಂತ ತಾಳುವ ವೇಟ್ ಎ ಮೂಮೆಂಟ್
ವಾಟ್ ಆಸ್ ದ ಸೈನರ್ ಆಫ್ ವಿಶ್ ಮೇಡಮ್ ಏನ್ ಬೇಕು ನಿಮ್ಗೆ ದೆನ್ ಗಿವ್ ಮೀ ದ ಬ್ರೆಡ್ ಓ ಪೆಟ್ರಾ ಗಿವ್ ಮೀ ದ ಬ್ರೆಡ್ ಕ್ರಮ್ಸ್ ಎಸ್ ಪೆಟ್ರಾ ಓ ಐ ಡೋಂಟ್ ನೋ ವಾಟ್ಸ್ ದ ಮ್ಯಾಟರ್ ವಿತ್ ಮೀ ಯೋ ಏನಾಗಿದೆ ನನಗೆ ಎಲ್ಲ ಮರೆತು ಹೋಗ್ತಾ ಇದೆ ಅಲ್ಲ ನನಗಿಂತ ದೆನ್ ಡೋನಲ್ ಆರ್ ಆರ್ ಸ್ಮೈಲಿಂಗ್ ವೈ ಶೀಸ್ ಫರ್ಗಟಿಂಗ್ ಪೆಟ್ರಾ ಬಿಕಾಸ್ ಹರ್ ಮೈಂಡ್ ಈಸ್ ಟುವರ್ಡ್ಸ್ ದ ಸೆಕ್ಯೂರಿಟಿ ಗಾರ್ಡ್ ಸೆಕ್ಯೂರಿಟಿ ಗಾರ್ಡ್ ಜೊತೆ ಏನಂತೀರಾ ವಾಟ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಯು ಆರ್ ಮೆಚೂರ್ ಒನ್ ಅರ್ಥ ಇದಲ್ವಾ ಮೀನ್ಸ್ ಇವ್ರದ್ದು ನಡೀತಾರೆ ತಮ್ಮವ್ರದ್ದು ಓಕೆ ಸೋ ಇಯರ್ ವಾಟ್ ಹ್ಯಾಪನ್ಡ್ ಇಯರ್ ಅಂಡರ್ಸ್ಟುಡ್ ನೋ ಆಲ್ ಆಫ್ ಯು ಹಲೋ Nobody is answering. Yes, understood. That is the reason. Yeah, that is the reason. Petra herself told here. Oh, what's the matter with me? Nanninda yaka agta ide. Why I forgot? Then Donala smiled. How is the? She smiled. Okay. I do. Your head is. I know anta. Okay. Your head is where. Your heart is where. Where with the security guard? Nanu gottama. Okay, Petra is saying to the Petra, oh, I know Petra, your head and heart both are where? With security guard, not here. Okay, physically it is here, but mentally illilladu adello bere kade ide. Okay, very good. Next, Petra, here, Senaro, madam avare, tagadi. She hands over a small bag and exits by the right. Avaga. She hands over a small bag, okay, and she went from that place. Very good. Last, Donna Lara replied, adios. What is the meaning of adios? Bye, B-Y-E, bye, bye, man. bye, Petra, bye. Glancing towards the tree, I tried, here they come, nodi. ಅಜ್ಜಿ ಹೇಳ್ತಿದ್ದಾಳೆ ದ 70 ಇಯರ್ಸ್ ಓಲ್ಡ್ ವುಮೆನ್ ಶಿ ಇಸ್ ಸೇಯಿಂಗ್ ಹಿಯರ್ ದೇ ಕಮ್ ಹಿಯರ್ ದೇ ಮೀನ್ಸ್ ಹಿಯರ್ ಪಿಜನ್ಸ್ ಅಂದ್ರೆ ಅರ್ಥ ಐತಲ್ವಾ ಪಾರಿವಾಳ ಓಕೆ ಸಿ ಹಿಯರ್ ಎಸ್ ದೀಸ್ ಆರ್ ದ ಪಿಜನ್ಸ್ ಇವೆಲ್ಲ ಪಿಜನ್ಸ್ ಓಕೆ ಹಿಯರ್ ದೇ ಕಮ್ ನೋಡಿ ಶಿ ಇಸ್ ಸೇಯಿಂಗ್ ಹ್ಯಾಪಿಲಿ ಶಿ ಮೀನ್ಸ್ It shows heartily she is reading to those pigeons. Here they come. They knew, they know just when to expect me. She rises. Andre, she stood up. Panta. Who stood up? Yes, stood up. She stands up, stood up, walks towards the right and throws three handful of bread. Very good. How dalva? What happened here? She throws bye bye Petra and she stood up from her place. Means she was sitting on the bench. Now what happened? She stood up from that place. Okay. She took some breadcrumbs from that bag. Which bag? The bag which was given by nodi illai dalva? The bag which was given by yes, Petra. Okay. It is filled with breadcrumbs. One marks question, my dear children. Okay, one marks question for your exam. Bread crumbs. She was feeding. Anta helidre enanna badustha idlo anta. Yarige to the pigeons. Bread crumbs is the answer. Very good. Next, my dear children. This is the passage. Okay, idhen exam ig baralla. See. The involvement of the old lady with those birds, with the nature. Now, while she is feeding the breadcrumbs to the pigeons, she said, "These are for the sparrows." Here again, yes, these for the gluttons. These for the little ones. Three. Yes, which are the most persistent. Understood all of you? 1, 2, 3. Muru varieties parivalagalu idave. What does it mean? One by one. Okay. Spirest anta idre. My dear children, very active anta. Very active.
ಆಕ್ಟಿವ್ ಪಾರಿವಾಳಗಳು ಅಂತ ವೆರಿ ಆಕ್ಟಿವ್ ಮೀನ್ಸ್ ಎಸ್ ದೇ ಆರ್ ಈಗರ್ಲಿ ವೇಟಿಂಗ್ ಟು ಗೆಟ್ ಸಮ್ ಬ್ರೆಡ್ ಕ್ರಮ್ಸ್ ಫ್ರಮ್ ಎಸ್ ವೆರಿ ಗುಡ್ ಗ್ಲೂಟೋನ್ಸ್ ಗ್ಲೂಟೋನ್ಸ್ ಅಂತ ಹೇಳಿದ್ರೆ ವೆರಿ ಗ್ರೀಡಿ ಜಿ ಆರ್ ಡಬಲ್ ಇ ಡಿ ವೈ ಅಮ್ಮ ಕೊಡಕ್ಕಿಂತ ಮುಂಚೆ ತಟ್ಟೆಗೆ ಕೈ ಹಾಕೊಂಡು ಪಾತ್ರೆ ಕೈ ಹಾಕೊಂಡು ಸಮ್ ಸ್ವೀಟ್ಸ್ ಆರ್ ಸಮಥಿಂಗ್ ಹೌದಲ್ವಾ ತಿನ್ನೋದು ಅದನ್ನ ಗ್ರೀಡಿ ಅಂತ ಹೇಳ್ತೀವಿ ಖುಷಿಯಿಂದನೂ ಆಗಿರ್ಬೋದು ಏನಾರಾಗಿರ್ಬೋದು ಮೀನ್ಸ್ ದೇ ಆರ್ ಟೇಕಿಂಗ್ ಅದರ್ಸ್ ಹೌದಲ್ವಾ ಅದ ಬೇರೆಯವ್ರ ಪಾಲನ್ನು ತಗೊಂಡು ತಿನ್ನುವಂಥದ್ದು ಅಂತ ಸಚ್ ಟೈಪ್ ಓಕೆ ವೆರೈಟೀಸ್ ಕ್ಯಾಟಗರಿ ಯಾ ನೆಕ್ಸ್ಟ್ ಲಾಸ್ಟ್ ಒನ್ ಈಸ್ ಲಿಟಲ್ ವನ್ಸ್ ಲಿಟಲ್ ವನ್ಸ್ ವಾಟ್ ಡಸ್ ಇಟ್ ಮೀನ್ ಎಸ್ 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 ಲಿಟಲ್ ವನ್ಸ್ ವಿಚ್ ಆರ್ ವೆರಿ ಪರ್ಸಿಸ್ಟೆನ್ಸ್ ಪರ್ಸಿಸ್ಟೆನ್ಸ್ ಅಂತ ಹೇಳಿದ್ರೆ ಹಠ ಸ್ವಭಾವ ಅಂತ ಹಠ ಸ್ವಭಾವ ಮೀನ್ಸ್ ವಾಟ್ ವೆನ್ ವಾಟ್ ಹ್ಯಾಪನ್ ಹಿಯರ್ ಸಮ್ ಆಫ್ ದಿ ಪಿಜನ್ಸ್ ಹೂ ಆರ್ ಗ್ಲೂಟನ್ಸ್ ದೇ ವರ್ ಟೇಕಿಂಗ್ ದ ಲಿಟಲ್ ವನ್ಸ್ ಫುಡ್ ಅವ್ರಿಗೆ ತಿನ್ನಕ್ಕೆ ಕೊಡ್ತಾ ಇರಲಿಲ್ಲ ಅವು ಬಹಳ ಸಿಟ್ಟಲ್ಲಿ ನಿಂತ್ಕಂತ ಇದ್ರು ಸೊ ಓಕೆ ಶಿ ಲಾಫ್ಸ್ ಅದನ್ನೆಲ್ಲ ನೋಡಿ ನಗ್ತಾಳೆ ಶಿ ರಿಟರ್ನ್ ಟು ಹರ್ ಸೀಟ್ ಮೀನ್ಸ್ ಶಿ ಸ್ಯಾಟ್ ಡೌನ್ ಅಂಡರ್ಸ್ಟುಡ್ ಆಲ್ ಆಫ್ ಯು ಶಿ ಸ್ಯಾಟ್ ಡೌನ್ ಆನ್ ದ ಬೆಂಚ್ ಅಂಡ್ ವಾಚಸ್ ವಿತ್ ಎ ಪ್ಲೀಸ್ಡ್ ಎಕ್ಸ್ಪ್ರೆಷನ್ಸ್ ಸಂತೋಷದಿಂದ ನೋಡ್ತಾ ಇರ್ತಾಳೆ ದ ಪಿಜನ್ಸ್ ಫೀಡಿಂಗ್ ಓಕೆ ವೆರಿ ಗುಡ್ ದೇರ್ ದ ಬಿಗ್ ಒನ್ ಈಸ್ ಆಲ್ವೇಸ್ ಫಾಸ್ಟ್ ನೌ ದಿಸ್ ಈಸ್ ಮೋನೋಲಾಗ್ ಶಿ ಈಸ್ ಸ್ಪೀಕಿಂಗ್ ಹರ್ ಸೆಲ್ಫ್ ನೋ ಒನ್ ಈಸ್ ದೇರ್ ಮೋನೋಲಾಗ್ ಅಂದ್ರೆ ಅರ್ಥ ಆಗತ್ತಲ್ವಾ ತನ್ನ ತಾವೇ ಮಾತಾಡಿಕೊಳ್ಳುವಂಥದ್ದು ಇನ್ ದ ಫಸ್ಟ್ ಚಾಪ್ಟರ್ ರೋಮಿಯೋ ಅಂಡ್ ಜೂಲಿಯೆಟ್ ಆಲ್ರೆಡಿ ಐ ಎಕ್ಸ್ಪ್ಲೇನ್ ಯು ವಾಟ್ ಈಸ್ ಮೋನೋಲಾಗ್ ಮೋನೋಲಾಗ್ ಅಂದ್ರೆ ತಂಪಡಿಗೆ ತಾವೇ ಮಾತಾಡಿಕೊಳ್ಳುವಂಥದ್ದು ಓಕೆ ಯೋಚಿಸುವಂಥದ್ದು ಅಂತ ಸಿ ದೇರ್ ನೌ ಡೊನಾಲಾರ ಶಿ ಈಸ್ ಅಲೋನ್ ಶಿ ಈಸ್ ಸಿಟಿಂಗ್ ಆನ್ ದ ಬೆಂಚ್ ಅಂಡ್ ಶಿ ಈಸ್ ಓಕೆ ಸ್ಪೀಕಿಂಗ್ ವಿತ್ ಹರ್ ಸೆಲ್ಫ್ ಏನಂತ ಹೇಳ್ತಾ ಇದ್ದಾಳೆ ದಟ್ ಬಿಗ್ ಒನ್ ಈಸ್ ಆಲ್ವೇಸ್ ಫಸ್ಟ್ ನೋಡು ನೋಡು ಆ ದೊಡ್ಡ ಪರಿವಾರ ಯಾವತ್ತು ಅದೇ ಫಸ್ಟ್ ಬರತ್ತೆ ತಿನ್ನಕ್ಕೆ ಅಂತ ಐ ನೋ ಹಿಮ್ ಬೈ ಹಿಸ್ ಬಿಗ್ ಹೆಡ್ ಅವನಿಗೆ ನೋಡಿ ಕಂಡಿಡ್ತೀನಿ ಹೌ ಬೈ ಸೀಯಿಂಗ್ ಈಸ್ ಅ ಬಿಗ್ ಹೆಡ್ ಓ ನೌ ಒನ್ ನೌ ಅನದರ್ ಓ ಇನ್ನೊಂದು ಬಂತ ನೌ ಅನದರ್ ಯಾ ಯಾ ನೌ ಟೂ ನೌ ತ್ರೀ ದಟ್ಸ್ ಲಿಟಲ್ ಫೆಲೋ ಈಸ್ ಅ ಲೀಸ್ಟ್ ಟಿಮಿಟ್ ಓಹೋ ಚಿಕ್ಕದ್ದು ನೋಡು ಹೆಂಗಿದೆ ಆರಾಮಾಗಿ ಬರತ್ತೆ ಅಂತ ಐ ಬಿಲೀವ್ ಹಿ ವುಡ್ ಈಟ್ ಫ್ರಮ್ ಮೈ ಹ್ಯಾಂಡ್ ನನಗನ್ಸತ್ತೆ ಆ ಚಿಕ್ಕ ಪಾರಿವಾಳಗಳು ದೇ ವಿಲ್ ಈಟ್ ಫ್ರಮ್ ಮೈ ಹ್ಯಾಂಡ್ ದಟ್ ಒನ್ ಟೇಕ್ಸ್ ಹಿಸ್ ಪೀಸ್ ಅಂಡ್ ಫ್ಲೈಸ್ ಅಪ್ ಟು ದಟ್ ಬ್ರಾಂಚ್ ಅಲೋನ್ ಓಹೋ ಅದು ನೋಡು ವಾಚ್ ದಟ್ ಪಿಜನ್ ಯು ಸಿ ವಾಟ್ ಇಟ್ ಈಸ್ ಡೂಯಿಂಗ್ ಇಟ್ ಟುಕ್ ದಿ ಬ್ರೆಡ್ ಕ್ರಮ್ಸ್ ಅಂಡ್ ಇಟ್ ಫ್ಲೂ ವೇರ್ ಆನ್ ದ ಟಾಪ್ ಆಫ್ ದಿ ಬ್ರಾಂಚ್ ಆಫ್ ದ ಟ್ರೀ ಅಂತ ಮರದ ಮೇಲೆ ಓಕೆ ನೌ ಇಸ್ ಸಿಟಿಂಗ್ ದೇರ್ ನೈಸ್ಲಿ ಹಿಯರ್ ಇಟ್ ಈಸ್ ಈಟಿಂಗ್ ಅಂತ ವೆರಿ ಗುಡ್ ಹಿ ಈಸ್ ಎ ಫಿಲಾಸಫರ್ ಹೂ ಈಸ್ ಎ ಫಿಲಾಸಫರ್ ದ ಪಿಜನ್ ಹೂ ಫ್ಲೂ ಓಕೆ ಅಂಡ್ ವೇರ್ ಇಟ್ ಈಸ್ ಈಟಿಂಗ್ ನೌ ಆನ್ ದ ಬ್ರಾಂಚ್ ಆಫ್ ದ ಟ್ರೀ ಸೊ ದಿ ಡೊನಾಲಾರ ಶಿ ಸೇಡ್ ಓಹೋ ಹಿ ಈಸ್ ಎ ಫಿಲಾಸಫರ್ ವಾಟ್ ಇಸ್ ದ ಮೀನಿಂಗ್ ಆಫ್ ಫಿಲಾಸಫರ್ ಫಿಲಾಸಫರ್ ಮೀನ್ಸ್ ತತ್ವಜ್ಞಾನಿ ಅಂತ ದ ಪರ್ಸನ್ ಹೂ ಆಲ್ವೇಸ್ ಟ್ರೈ ಟು the person who doesn't want any accompany of the friends who sits alone who tries to sit alone very good but where do they all come from now she is thinking herself where do they all come from it seems as if the news had spread oh ho ho ek bandidare nodu ivru yaradru hogi tamte barskondu helidare no enanta donalara has come now she will feed she has brought the bread crumbs ಯಾರಾದ್ರೂ ಈಗ ಹೇಳಿದಾರ ಅವರಿಗೆ ನೋ ಒನ್ ದೆನ್ ಡೋಂಟ್ ಕ್ವಾರಲ್ ಮೈ ಡಿಯರ್ ಪಿಜನ್ಸ್ ಸಿ ದೇರ್ ಡೋಂಟ್ ಕ್ವಾರಲ್ ದೇರ್ ಇಸ್ ಎನಫ್ ಮೀನ್ಸ್ ವಾಟ್ ವಾಟ್ ಇಸ್ ದ ಮೀನಿಂಗ್ ಆಫ್ ಎನಫ್ ಇಯರ್ ಆನ್ಸರ್ ಮೀ ಫಸ್ಟ್ ನೀವು ಆಕ್ಟಿವ್ ಇಲ್ಲ ಅಂದ್ರೆ ಮುಗದೆ ಹೋಗ್ತತೆ ಹಾ ವಾಟ್ ಇಸ್ ದ ಮೀನಿಂಗ್ ಆಫ್ ಎನಫ್ ಇಯರ್ ಆನ್ಸರ್ ಮೀ ಸ್ಟಾಪ್ ನೋ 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 ರಾಂಗ್ ಧನುಷ್ ಹೆಚ್ ಹಿಯರ್ ಸುಟ್ ಸಾಕು ನೋ ಮೋರ್ ಮೋರ್ ಈಸ್ ರೈಟ್ ಅದಿತಿ ಈಸ್ ರೈಟ್ ಓಕೆ ಅದಿತಿಸ್ ಟುಡೇಸ್ ಕ್ರೌನ್ ಗೋಸ್ ಟು ಅದಿತಿ ಯಾ ಅದಿತಿ ಶರಣ್ಯ ಎಸ್ ಓಹೋ ದಟ್ಸ್ ಎನಫ್ ಫಾರ್ ಆಲ್ ಸಿ ದೇರ್ ದೇರ್ ಈಸ್ ಎನಫ್ ಎನಫ್ ಅಂದ್ರೆ ಬಹಳ ಮೋರ್ ಎಲ್ಲರಿಗೂ ಬಹಳ ಇದೆ ಕಂಡ್ರು ಹೊಡೆದಾಡ್ಬೇಡಿ ಅಂತ ಹೌದಲ್ವಾ
ಜಸ್ಟ್ ಇಮ್ಯಾಜಿನ್ ಯು ಆರ್ ಇನ್ ದ ಮೆಸ್ ಓಕೆ ಹೋಳಿಗೆ ಮಾಡಿದ್ದಾರೆ ಏನೋ ಮಾಡಿದ್ದಾರೆ ಸ್ವಲ್ಪ ಕಾಣ್ತಾ ಇರುತ್ತೆ ಫಸ್ಟ್ ನನ್ನ ತಟ್ಟೆ ತುಂಬಿದ್ರೆ ಸಾಕಪ್ಪ ಅಂತ ದೆನ್ ದ ಪರ್ಸನ್ ಹೂ ಇಸ್ ಸರ್ವಿಂಗ್ ಹಿ ವಿಲ್ ಸೇ ದೇರ್ ಇಸ್ ಎನಫ್ ಎಷ್ಟು ತಿಂತಿರೋ ಅಷ್ಟಿದೆ ಪ್ಲೀಸ್ ಟೇಕ್ ಹೌದಲ್ವಾ ಕಮ್ ಒನ್ ಬೈ ಒನ್ ಡೋಂಟ್ ಫೈಟ್ ಎಸ್ ಐ ವಿಲ್ ಬ್ರಿಂಗ್ ಮೋರ್ ಟುಮಾರೋ ಡೋಂಟ್ ವರಿ ಮೈ ಡಿಯರ್ ಪಿಜನ್ಸ್ ಟುಮಾರೋ ಮೋರ್ ಐ ವಿಲ್ ಬ್ರಿಂಗ್ ಟುಡೇ ಅಂಡರ್ಸ್ಟುಡ್ ನೋ ಟುಡೇ ಎನಫ್ ಫಾರ್ ಆಲ್ ದೇರ್ ಇಸ್ ಎನಫ್ ಫಾರ್ ಆಲ್ ಇವತ್ತು ಜಾಸ್ತಿ ಇದೆ ಅದು ಸಾಕು ನಿಮಗೆ ಬಟ್ ಐ ವಿಲ್ ಬ್ರಿಂಗ್ ಮೋರ್ ಟುಮಾರೋ ಓಕೆ ಮೈ ಡಿಯರ್ ಕಿಡ್ಸ್ ದಿಸ್ ಈಸ್ ದಿ ಸೆಕೆಂಡ್ ಪಾರ್ಟ್ ನೌ ದ ಫಸ್ಟ್ ಪಾರ್ಟ್ ವಾಟ್ ಯು ಅಂಡರ್ಸ್ಟುಡ್ ನೌ ದ ಫಸ್ಟ್ ಪಾರ್ಟ್ ಏನ್ ಕಲ್ತ್ರಿ ಈಗ ಡೋನಲಾರಾ ಅಂಡ್ ಎಸ್ ಹರ್ರ ಮೇಡ್ ಪೆಟ್ರಾ ಬೋಟ್ ಎಂಟರ್ ದಿ ಗಾರ್ಡನ್ ಓಕೆ ಶಿ ಇಸ್ ಇಂಪೇಷಂಟ್ ಇಂಪೇಷಂಟ್ ಅಲ್ಲ ಪೇಷಂಟ್ ಓಕೆ ಎಸ್ ಅವಳಿಗೆ ಸಮಾಧಾನನೇ ಇರಲಿಲ್ಲ ಅವಸರ ಅವಸರ ಮಾಡ್ತಾ ಇದ್ಲು ಪೆಟ್ರಾ ಸೊ ದ ಡೊನಲಾರಾ ಸೇಡ್ ಐ ನೋ ಯುವರ್ ಹಾರ್ಟ್ ಅಂಡ್ ಮೈಂಡ್ ಇಸ್ ನಾಟ್ ಹಿಯರ್ ಯು ಕ್ಯಾನ್ ಗೋ ಟು ಯುವರ್ ಓಕೆ ನಿಯರೆಸ್ಟ್ ಒನ್ ದಟ್ ಈಸ್ ನಥಿಂಗ್ ಬಟ್ ಎ ಸೆಕ್ಯೂರಿಟಿ ಗಾರ್ಡ್ ಹೋಗ್ಬಿಡು ಅಂತ ದೆನ್ ವೈಲ್ ಶಿ ವಾಸ್ ಗೋಯಿಂಗ್ ಶಿ ಸೇಡ್ ಕಮ್ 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 ಹಿಯರ್ ಐ ನೀಡ್ ದಟ್ ಬ್ಯಾಗ್ ಹ್ಯಾಂಡ್ ಓವರ್ ಮೀ ದ ಬ್ಯಾಗ್ ಅಂಡ್ ಯು ಗೋ ಅಂತ ವೆನ್ ಶಿ ಹ್ಯಾಂಡ್ಸ್ ಓವರ್ ವಾಟ್ ಹ್ಯಾಪನ್ಡ್ ಹಿಯರ್ ಡೊನಲಾರಾ ಶಿ ಹಾ ಸ್ಟ್ಯಾಂಡ್ಸ್ ಫ್ರಮ್ ಅವರ್ ಪ್ಲೇಸ್ ಶಿ ಸ್ಟುಡ್ ಅಂಡ್ ಶಿ ಸ್ಟಾರ್ಟೆಡ್ ಟು ಎಸ್ ಎಸ್ ಶಿ ಸ್ಟಾರ್ಟೆಡ್ ಟು ಫೀಡ್ ದಿ ಪಿಜನ್ಸ್ ಯಾ ವೆರಿ ಗುಡ್ ಆಫ್ಟರ್ ದಟ್ ವಾಟ್ ಹ್ಯಾಪನ್ ಶಿ ಸ್ಟಾರ್ಟೆಡ್ ಟು ಎಕ್ಸ್ಪ್ಲೇನ್ ಅಬೌಟ್ ದೋಸ್ ಪಿಜನ್ಸ್ ಯಾವ ರೀತಿಯಾಗಿ ಪಿಜನ್ಸು ತಿಂತ ಇದಾವೆ ಹೌ ದೇ ವರ್ ಈಟಿಂಗ್ ಹೌ ದೇ ವರ್ ಎಂಜಾಯಿಂಗ್ ದೀಸ್ ಥಿಂಗ್ಸ್ ವಿ ಕಮ್ ಟು ನೋ ನೌ ಇನ್ ದಿ ಸೆಕೆಂಡ್ ಪಾರ್ಟ್ ಸಿ ದೇರ್ ಮೈ ಡಿಯರ್ ಕಿಡ್ಸ್ ಬಹಳ ಚೆನ್ನಾಗಿದೆ ನೋಡಿ ಈಗ ದಿ ಸೆಕೆಂಡ್ ಎಂಟ್ರಿ ಆಫ್ ಡಾನ್ ಗಾನ್ಸಲೋ ಅಂಡ್ ಕ್ವಾನಿಥೋ ಫ್ರಮ್ ದಿ ಲೆಫ್ಟ್ ಸೈಡ್ ಆಫ್ ದಿ ಪಾರ್ಕ್ ಆಫ್ ದಿ ಬೆಂಚ್ ಡಾನ್ ಗಾನ್ಸಲೋ ಇಸ್ ಅನ್ ಓಲ್ಡ್ ಜೆಂಟಲ್ಮ್ಯಾನ್ ಅನ್ ಓಲ್ಡ್ ಜೆಂಟಲ್ಮ್ಯಾನ್ ಆಫ್ 70 ಇಯರ್ಸ್ ಓಲ್ಡ್ 70 ವರ್ಷದ ಜೆಂಟಲ್ಮ್ಯಾನು ಎಂಟ್ರಿ ಹೊಡಿತಾನೆ ಇದು ಹೇಗೆ ಅಂದ್ರೆ ಇಂಡೈರೆಕ್ಟ್ಲಿ ರಜನಿಕಾಂತ್ನ ಮೂವಿನಲ್ಲಿ ಎಂಟ್ರಿ ಹೊಡಿಸ್ದಂಗೆ ಓಕೆ 70 ಇಯರ್ಸ್ 80 ಇಯರ್ಸ್ ಓಲ್ಡ್ ಮ್ಯಾನ್ ರಜನಿಕಾಂತ್ ಯಾ ವೆನ್ ಯು ಎಂಟರ್ ವಾಟ್ ವಿಲ್ ಹ್ಯಾಪನ್ ವಿಸಲ್ ಮೇಲೆ ವಿಸಲ್ ಹೊಡಿತಾನೆ ಇರ್ತವ್ರೆ ದಟ್ ಈಸ್ ದ ರೈಟ್ ಓಕೆ ಲೈಕ್ ದಟ್ ದೇ ಆರ್ ಗಿವಿಂಗ್ ಎಕ್ಸ್ಪ್ಲನೇಷನ್ ಹಿಯರ್ ಡಾನ್ ಗಾನ್ಸಲೋ ಅಂಡ್ ಜೊನಾಚೋ ಫ್ರಮ್ ದ ಲೆಫ್ಟ್ ಡಾನ್ ಗಾನ್ಸಲೋ ಈಸ್ ಅನ್ ಓಲ್ಡ್ ಜೆಂಟಲ್ಮ್ಯಾನ್ ಆಫ್ 70 ವೆರಿ ವೆರಿ ಗುಡ್ ದಿ ಗೋಚಿ ಮೀನ್ಸ್ ಏನಂತೀರಾ ದ ಪೇನ್ಫುಲ್ ಅಂತ ಓಕೆ ಓಡಾಡ್ಲಿಕ್ಕೆ ಬರ್ತಾ ಇಲ್ಲ ಪೇನ್ಫುಲ್ ಇನ್ನರ್ ಇನ್ ಹಿಸ್ ಜಾಯಿಂಟ್ಸ್ ಅವನ ಕೀಲು ಭಾಗಗಳಲ್ಲೆಲ್ಲ ಏನಿದೆ ಅವನಿಗೆ ಪೇನ್ ಇದೆ ಅಂಡ್ ಈಸ್ ಅನ್ ಇಂಪೇಷಂಟ್ ಪೆಟ್ರಾ ವಾಸ್ ಇಂಪೇಷಂಟ್ ಇನ್ ದಿಸ್ ಸೀನ್ ಇನ್ ದಿಸ್ ಕೇಸ್ ಹಿಯರ್ ಅವರ್ ಹೀರೋ ಇಸ್ ಇಂಪೇಷಂಟ್ ಇವನಿಗೂ ಪೇಷನ್ಸ್ ಇಲ್ಲ ತಾಳ್ಮೆ ಇಲ್ಲ ಹಿ ಲೀನ್ಸ್ ಅಪಾನ್ ದಿ ಜೊನಾಟೋಸ್ ಆರ್ಮ್ ಲೀನ್ಸ್ ಮೀನ್ಸ್ ಫುಲ್ ಭಾರವನ್ನು ಅವನ ಮೇಲೆ ಇಟ್ಟಿದ್ದಾನೆ ವೆರಿ ಗುಡ್ ಅಂಡ್ ಡ್ರ್ಯಾಕ್ಸ್ ಇಸ್ ಅ ಫೀಟ್ ದಿಸ್ ಈಸ್ ದ ಡ್ರಾಬ್ಯಾಕ್ ಆಫ್ ಅವರ್ ಹೀರೋ ಡ್ರ್ಯಾಕ್ಸ್ ಇಸ್ ಅ ಫೀಟ್ ಇಟ್ ಶೋಸ್ ಹಿ ಕಾಂಟ್ ಲಿಫ್ಟ್ ಹಿಸ್ ಲೆಗ್ ಆರ್ ಯು ಗೆಟಿಂಗ್ ಎಸ್ ಹಿ ಕಾಂಟ್ ಲಿಫ್ಟ್ ಹಿಸ್ ಲೆಗ್ಸ್ ವೈ ಬಿಕಾಸ್ he is already reached old age somewhat he walks over very good next one my dear don gonzalo idling their time away there should be a saying mass idling their time away yeah to whom he is addressing to the people those who are in the park ಪಾರ್ಕ್ ಅಲ್ಲಿ ಇರೋರಿಗೆ ಹೇಳ್ತಾ ಇದ್ದಾನೆ ದೇ ಶುಡ್ ಬಿ ಸೇಯಿಂಗ್ ಮಾಸ್ ಯಾ ಎಸ್ ಜೊನೆಚೋ ಕೊನಿತೋ ರಿಪ್ಲೈ ಮಾಡ್ತಾನೆ ಅವಾಗ ಯು ಕ್ಯಾನ್ ಸಿಟ್ ಹಿಯರ್ ಮಾಸ್ಟರ್ ಸೆನರ್ ಮೀನ್ಸ್ ಟೆಲ್ ಮೀ ನೌ ಸರ್ ಅಂತ ಸರ್ ಎಸ್ ಐ ಆರ್ ಸರ್ ಸೆನರು ಅಂದ್ರೆ ಮೇಡಮ್ ಸೆನರ್ ಅಂದ್ರೆ ಸರ್ ಅಂತ ಸ್ಪ್ಯಾನಿಶ್ ವರ್ಡ್ ಓಕೆ ಯು ಕ್ಯಾನ್ ಸಿಟ್ ಹಿಯರ್ ಮಾಸ್ಟರ್ ದೇರ್ ಈಸ್ ಓನ್ಲಿ ಎ ಲೇಡಿ ಸರ್ ಇಲ್ಲಿ ಒಂದು ಓಲ್ಡ್ ಲೇಡಿ ಇದೆ ಬೆಂಚಲ್ಲಿ ಬಿಕಾಸ್ ಅದರ್ ಬೆಂಚಸ್ ಆರ್ ಆಕ್ಯುಪೈಡ್ ಬೈ ಸ್ಟ್ರೇಂಜರ್ಸ್ ಸೊ ಡೂ ಒನ್ ಥಿಂಗ್ ಯು ಸಿಟ್ ವಿತ್ ಅ ಲೇಡಿ
ಈ ಅಜ್ಜಿಯ ಜೊತೆ ಕುತ್ಕೊಳ್ಳಿ ಸರ್ ಡೊನಾಲಾರಾ ಟರ್ನ್ಸ್ ಹರ್ ಹೆಡ್ ಅಂಡ್ ಲಿಸನ್ಸ್ ಅಷ್ಟೊತ್ತಿಗೆ ವಾಟ್ ವಿಲ್ ಹ್ಯಾಪನ್ ದಟ್ ಓಲ್ಡ್ ಲೇಡಿ ಶಿ ಸಾ ದ ಟೂ ಜೆಂಟಲ್ಮ್ಯಾನ್ ಅಂಡ್ ಶಿ ಎಸ್ ಲಿಸನ್ಸ್ ಹರ್ ವರ್ಡ್ಸ್ ವೆರಿ ಗುಡ್ ನೌ ಡಾನ್ ಗೊನ್ಸಾಲೋ ಐ ವಾಂಟ್ ಜೊನಾಚೋ ಐ ವಾಂಟ್ ಎ ಬೆಂಚ್ ಟು ಮೈಸೆಲ್ಫ್ ಸೀ ದಿ ಡೈಲಾಗ್ ಪಂಚ್ ಡಾನ್ ಗೊನ್ಸಾಲೋ ಸೇಡ್ ಐ ವಾಂಟ್ ಜೊನಾಚೋ ಐ ವಿಲ್ ಸಿಟ್ ಯಾ I want Jonacho, I want a bench to myself. What does it mean? I want, naan illappa, naan kutkanala, yaar jothe, ajjiya jothe. Okay? I want a bench to myself. I need a bench to myself. Yeah, then Jonacho said, but there is none, sir. All benches of the park are occupied by strangers. Yellaru kutkan bittidare. This is the only one bench where you can sit. Don Gonzalo, that over there is mine. That over there is mine. Go there. What happens? See there, my dear kids. Now, Don Gonzalo said, Alide lapa, a bench alli. That is mine. Then Quaneto said, Sir, what happened? Three priests are sitting on your bench. There are three priests sitting there. Priest andre pujari galu. Okay? ಪೂಜಾರಿಗಳು ಎಸ್ ಪಾಪ ಇವರು ಸುಸ್ತಾಗಿರುತ್ತೆ ಬಂದು ಅನ್ಫಾರ್ಚುನೇಟ್ಲಿ ದೆ ಸ್ಯಾಟ್ ಆನ್ ದಿ ಬೆಂಚ್ ಆಫ್ ಡಾನ್ ಗಾನ್ಸಲೋ ಆಕ್ಚುಲಿ ದಟ್ ಬೆಂಚ್ ಈಸ್ ನಾಟ್ ಬಿಲಾಂಗ್ಸ್ ಟು ಹಿಮ್ ಓಕೆ ದಟ್ ಈಸ್ ಅ ಪಬ್ಲಿಕ್ ಪ್ರಾಪರ್ಟಿ ಓಕೆ ಡಾನ್ ಗಾನ್ಸಲೋ ಈಸ್ ಅ ಇಂಪೇಷಂಟ್ ಓಲ್ಡ್ ಮ್ಯಾನ್ ಸೆಟ್ ರೂಡ್ ದೆಮ್ ಔಟ್ ಕಳಿಸೋ ಇಲ್ಲಿಂದ ಅವರಿಗೆ ವಾಟ್ ದೇ ಆರ್ ಡೂಯಿಂಗ್ ಹಿಯರ್ ದೇ ಡೋಂಟ್ ಹ್ಯಾವ್ ಎನಿ ವರ್ಕ್ ಹ್ಯಾವ್ ದೇ ಗಾನ್ ಹೋದ್ರ ಇಲ್ಲೋ ಹ್ಯಾವ್ ದೇ ಗಾನ್ ದಿಸ್ ಈಸ್ ಎ ಸರ್ ನೋ ಕ್ವಶನ್ ಓಕೆ ಹ್ಯಾವ್ ದೇ ಗಾನ್ ನೋ ಸರ್ ನೋ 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 ದೇ ಆರ್ ಟಾಕಿಂಗ್ ಸರ್ ದೇ ಆರ್ ಬಿಸಿ ದೇ ಆರ್ ಟಾಕಿಂಗ್ ಹೋ ದೆನ್ ಡಾನ್ ಗೊನ್ಸಾಲೋ ಜಸ್ಟ್ ಆಸ್ ಇಫ್ ದೇ ವರ್ ಗ್ಲೂಡ್ ಟು ದ ಸೀಟ್ ಗ್ಲೂಡ್ ಅಂದ್ರೆ ಏನು ಗಮ್ ಹಚ್ಕೊಂಡು ಕುಂತು ಬಿಟ್ಟಿದ್ದಾರೆ ನೋ ಅಂತ ಗಮ್ ಅಂತ ನನ್ನ ಮಕ್ಕಳು ಎದ್ದೇಳದೇ ಇಲ್ಲ ನೋಡು ದೇ ಆರ್ ನಾಟ್ ಗೋಯಿಂಗ್ ಫ್ರಮ್ ಹಿಯರ್ ಜಸ್ಟ್ as they were glued to the seat no hope of their living no hope ivaru nodidre gammachin kutkondidave there is no ray of living hogada illa ansut kana astu nanagu ansutte hage anta come this way my dear Jonacho come yes they went towards the height of that bench avaga Donalara okay look out ಅವ್ರ ಕಡೆಗೆ ಏನ್ ನೋಡ್ತಾ ಇರ್ತಾಳೆ ಎಸ್ ಮೀನ್ಸ್ ವೆನ್ ಶಿ ಹರ್ ದಿ ಟಾಕಿಂಗ್ ದಿ ಕನ್ವರ್ಸೇಷನ್ ಆಫ್ ವಾಟ್ ಯು ಸೇಡ್ ಡಾನ್ ಗೊನ್ಸಾಲೋ ಅಂಡ್ ಜೊನಾಚೊ ಆಕ್ಚುಲಿ ಶೀಸ್ ವೆರಿ ಆಂಗ್ರಿ ಶೀಸ್ ಆಂಗ್ರಿ ಓಕೆ ಸಿಟ್ಟಿನಿಂದ ಅವ್ರ ಕಡೆ ನೋಡ್ತಾ ಇರ್ತಾಳೆ ಇವು ಯಾವ ಮಂಗಗಳು ಬಂದಿದ್ದಾವೆ ಪಾರ್ಕಿಗೆ ಬೋತ್ ಆರ್ ದಿಸ್ ಓನರ್ ದಿ ಮಾಸ್ಟರ್ ಈಸ್ ಇಂಪೇಷಂಟ್ ಪೇಷನ್ಸ್ ಇಲ್ಲ ಕುತ್ಕೊಂಡು ಬಿಟ್ಟಿಲ್ಲ ವೈ ಹಿ ಈಸ್ ಸೇಯಿಂಗ್ ದಟ್ ಈಸ್ ಮೈ ಬೆಂಚ್ ಓಕೆ ಓಕೆ ಲೆಟ್ ಮೀ ಆಸ್ಕ್ ಓಕೆ ಓಕೆ ಐ ವಿಲ್ ಕಂಪ್ಲೀಟ್ ಸಮ್ ಮೋರ್ ಲೈನ್ಸ್ ದೆನ್ ವಾಟ್ ಹ್ಯಾಪನ್ಡ್ ಹಿಯರ್ ಎಸ್ ವೆನ್ ಶಿ ವಾಸ್ ಲುಕಿಂಗ್ ಟುವರ್ಡ್ಸ್ ಸಿದರ್ ವಾಟ್ ಹ್ಯಾಪನ್ಡ್ ಹಿಯರ್ ಸಿಟ್ನಿಂದ ಹೇಳಿ ಏ ಸಿ ಹಿಯರ್ ದೆನ್ ಡಾನ್ ಗೊನ್ಸಾಲೋ ಸೇಡ್ ಆರ್ ಯು ಸ್ಪೀಕಿಂಗ್ ಟು ಮೀ Senero, Senero means, Madam, are you speaking to me, Madam? Yes. To you only. This is also yes or no question, okay? Yes or no question ido. Nodi, verb. V-R-B. Verb in the start agide, okay? Yes, to you only, man. To you only. Now, the conversation started. The first conversation started in between the Donalara and the Don Gonzalo. Both are 70 years old. Old lady, old woman, okay, old man. Donalara, okay, what the narrator said, the writer said, she is a young heart lady. Okay, noda keppattu adre, yes, maathinalli hegidale, 70 years adru kuda, young heart lady. What about Don Gonzalo, the writer said, he is a impatient, avani patience illa, thaalme illa ri anta. Then Donalara said, yes, to you only. Nimgeri matarsta iradu. Yes. Now see here. Yes, Don Gonzalo. Oh, what do you wish?
What do you wish, madam? What do you wish? Donna Lara, you have scared away my birds. Huh? Edir Sidra, yarige? To my birds, whom I were feeding on my crumbs. Crumbs means what here? Bread crumbs. Very good. Bread crumbs. What happened here, my dear kids? When Don Gonzalo did not get a seat, he was angry. He was angry with the home, the Don Gonzalo. He was angry on those priests who were occupied his bench. ಹೌದಲ್ವಾ ಅವರ ಮೇಲೆ ಸಿಟ್ಟಾಗಿದ್ದಾನೆ ಅಂಡ್ ಹಿ ಇಸ್ ಡ್ರ್ಯಾಗಿಂಗ್ ಹಿಸ್ ಲೆಗ್ ವೈಲ್ ಹಿ ವಾಸ್ ಡ್ರ್ಯಾಗಿಂಗ್ ಹಿಸ್ ಲೆಗ್ ಅಂಡ್ ಮೂವಿಂಗ್ ಟುವರ್ಡ್ಸ್ ದ ರೈಟ್ ಸೈಡ್ ಆಫ್ ದಿ ಬೆಂಚ್ ವಾಟ್ ಹ್ಯಾಪನ್ಡ್ ಹಿಯರ್ ದಿ ಬರ್ಡ್ಸ್ ಮೀನ್ಸ್ ದ ಪಿಜನ್ಸ್ ಹಿ ಸ್ಕೇರ್ಡ್ ಅವೇ ದ ಪಿಜನ್ಸ್ ಪಿಜನ್ಸ್ ಫ್ಲೂ ಅವೇ ಫ್ರಮ್ ದಟ್ ಅ ಪ್ಲೇಸ್ ಸೊ ಶಿ ಸೇಡ್ ಐ ವಾಸ್ ಫೀಡಿಂಗ್ ದೋಸ್ ಪಿಜನ್ಸ್ ಆನ್ ಮೈ ಬ್ರೆಡ್ ಕ್ರಮ್ಸ್ ಡನ್ ಡಾನ್ ಗಂಜಲೋ ವಾಟ್ ಡೂ ಐ ಕೇರ್ ಅಬೌಟ್ ದ ಬಸ್ ನೌ ಸಿ ದ ಕ್ವಶನ್ ವಾಟ್ ಕ್ವಶನ್ ಸಚ್ ಟೈಪ್ ಆಫ್ ಕ್ವಶನ್ ಈಸ್ಕಿಂಗ್ ಡಾನ್ ಗಂಜಲೋ ಹೇ ಹೌದಲ್ವಾ ವಾಟ್ ಡೂ ಐ ಕೇರ್ ನಾನು ಯಾಕೆ ಅದನ್ನ ಕೇರ್ ಮಾಡಬೇಕು ಆರೋದ್ರ ಆದೋಗ್ಲಿ ಬಿಡ್ರಿ ಡೊನಾಲ್ ಬಟ್ ಐ ಡೂ ಸರ್ ಐ ಡೂ ನೀವು ಕೇರ್ ಮಾಡಲ್ವಾ ಬಟ್ ಐ ಡೂ ಸರ್ ಐ ಕೇರ್ ದೋಸ್ ಬರ್ಡ್ಸ್ ಲಾಸ್ಟ್ ಲೈನ್ ಫಾರ್ ಟುಡೇಸ್ ಓಕೆ ಲಾಸ್ಟ್ ಲೈನ್ ದೆನ್ ಡಾನ್ ಗಾನ್ಸಾಲೋ ಸೇಡ್ ಏಯ್ ದಿಸ್ ಈಸ್ ಎ ಪಬ್ಲಿಕ್ ಪ್ರಾಪರ್ಟಿ ಪಬ್ಲಿಕ್ ಪಾರ್ಕ್ ಐ ಕ್ಯಾನ್ ಗೋ ಎನಿವೇರ್ ಐ ಕ್ಯಾನ್ ಸಿಟ್ ಎನಿವೇರ್ ದಿಸ್ ಈಸ್ ಪಬ್ಲಿಕ್ ಪ್ರಾಪರ್ಟಿ ನಾಟ್ ಯುವರ್ಸ್ ಸಿ ದೇರ್ ದೆನ್ ಡೋನಾ ಲಾರಾ ಸೇಡ್ ದೆನ್ ವೈ ಡು ಯು ಕಂಪ್ಲೇನ್ ದಟ್ ದ ಪ್ರೀಸ್ಟ್ ಹ್ಯಾವ್ ಟೇಕನ್ ಯುವರ್ ಬೆಂಚ್ ಸರ್ ನೀವು ಹೇಳಿದ ಹಾಗೆ ಇಫ್ ಇಟ್ ಈಸ್ ಎ ಪಬ್ಲಿಕ್ ಪಾರ್ಕ್ ಇಫ್ ಇಟ್ ಈಸ್ ಎ ಪಬ್ಲಿಕ್ ಪ್ರಾಪರ್ಟಿ ದೆನ್ ವೈ ಡಿಡ್ ಯು ಸೆಟ್ ಟು ದಿ priests that they occupied your bench okay that's all for today my dear kids hope you enjoyed this session